ಹೇಗಿದ್ದೀರಲ್ಲ ಹೆಂಚಲ್ಲರು ಮಾತಿರ್ಲ ದೀಪಾವಳಿ ಮುಗಿಂಡತೆ ನನ್ನ ಮಾಮೂಲಿ ನನ್ನ ಫಂಕ್ಷನ್ ಓಲ ಇದ್ದು ಬೇಗಡು ಇನ್ನೂ ಯಾವ ಫಂಕ್ಷನ್ ಇಲ್ಲ ಹತ್ರದಲ್ಲಿ ಇನ್ನೂ ನ್ಯೂ ಇಯರ್ ಬರಬೇಕು ಅದು ಬಿಟ್ಟರೆ ಡಿಸೆಂಬರಲ್ಲಿ ಕ್ರಿಸ್ಮಸ್ ಇರುತ್ತೆ ನಾನಿವತ್ತು ನಿಮಗೊಂದು ಸ್ಪೆಷಲ್ ರೆಸಿಪಿ ತೋರಿಸೋಣ ಅಂತ ಇದ್ದೀನಿ ದಕ್ಷಿಣ ಕನ್ನಡದ ಫೇಮಸ್ ರೆಸಿಪಿ ನಾಟಿ ಕೋಳಿ ಸಾಂಬಾರ್ ಅಂತ ಕಟ್ಟದ ಕೋರಿದ ಕಜಿಪ್ಪು ಇದು ನಮ್ಮ ಮನೇಲಿ ಎಲ್ರಿಗೂ ಫೇವ್ರೇಟು ನನಗೂ ಫೇವ್ರೇಟು ತುಂಬ ಚೆನ್ನಾಗಿರುತ್ತೆ ನೀವು ಒಂದು ಸಲ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ ಆ ಥರ ರೆಸಿಪಿ ಇದು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಕಣ್ಣ ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀವಿ ಒಂದೂವರೆಯಿಂದ ಒಂದು ಮುಕ್ಕಾಲು ಕೆ ಜಿ ಎಷ್ಟಿದೆ ಇವಾಗ ಮಸಾಲೆಗೆ ರೆಡಿ ಮಾಡೋಣ ಮಸಾಲೆಗೆ 35 ಉದ್ದ ಮೆಣಸು 1/7 ಗಿಡ್ಡ ಮೆಣಸು ಉದ್ದ ಮುಂಚಿ ಅಂತ ಹೇಳ್ತೀವಿ ತುಳುವಲ್ಲಿ ಅದನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ ಸಿಮ್ಮಲ್ಲಿಟ್ಟೆ ಫ್ರೈ ಮಾಡ್ಕೊಳ್ಳಿ ತುಂಬ ಕಪ್ಪಗಾದರೆ ಚೆನ್ನಾಗಾಗಲ್ಲ ಸೌತ್ ಕೇಂದ್ರದ ಕಡೆ ನಾಟಿ ಕೋಳಿ ಸಾರು ಅಂದರೆ ಎಲ್ರಿಗೂ ತುಂಬ ಇಷ್ಟ ಕಟ್ಟದ ಕೋರಿ ಅಂತೀವಿ ನನಗೂ ತುಂಬ ಇಷ್ಟ ನಮ್ಮ ಮನೇಲಿ ಎಲ್ರಿಗೂ ತುಂಬ ಇಷ್ಟ ಇವಾಗ ಇಷ್ಟು ಫ್ರೈ ಆದರೆ ಸಾಕು ಇದನ್ನ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ ಕೋಲ್ಡ್ ಆಗಿರೋದ್ರಿಂದ ಸರಿ ಮಾತಾಡೋಕ್ಕೂ ಆಗ್ತಾಯಿಲ್ಲ ಇನ್ನೊಂದು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ ಇವಾಗ 2 ಹಿಡಿಯಷ್ಟು ಕೊತ್ತಂಬರಿ ಹಾಕ್ಕೊಳ್ಳೋಣ ನಾನು ಕೈಯಲ್ಲೇ ಹಾಕೋದು ನೀವು ಕೈಯಲ್ಲೇ ಹಾಕ್ಕೊಳ್ಳಿ 2 ಹಿಡಿ ಹಾಕಿದರೆ ಸಾಕು ಹಾಗೆ ಸಾಸಿವೆ ಹಾಕ್ಕೊಳ್ಳೋಣ ಸಾಸಿವೆ 1/3 ಚಮಚ ಸಾಕು ಸಾಸಿವೆ ಜಾಸ್ತಿ ಹಾಕ್ಕೊಬಾರ್ದು ಜೀರಿಗೆ 1/5 ಚಮಚ ಹಾಕ್ಕೊಳ್ಳಿ ಸ್ಪೂನಲ್ಲಿ ದೊಡ್ಡ ಸ್ಪೂನಲ್ಲಿ ಸಾಸಿವೆ ತುಂಬ ಹಾಕ್ಕೊಂಡ್ರೆ ಕಹಿ ಬರುತ್ತೆ ಜೀರಿಗೆ ಕೊತ್ತಂಬರಿ ಜಾಸ್ತಿ ಬೇಕಾಗುತ್ತೆ ಚಿಕನ್ಗೆ ಹಾಗೆ ಮೆಂತೆ 1/2 ಸ್ಪೂನಷ್ಟು ಸಾಕಾಗುತ್ತೆ ಇವಾಗ 3 ಲವಂಗ 3 ಏಲಕ್ಕಿ ಹಾಕ್ಕೊಳ್ಳಿ ಚಕ್ಕೆ ಇದ್ದರೆ 1 ಸಣ್ಣ ಪೀಸ್ ಚಕ್ಕೆ ಹಾಗೆ 10-15 ಕಾಳುಮೆಣಸು ನಾಟಿ ಕೋಳಿಗೆ ಲವಂಗ ಏಲಕ್ಕಿ ಎಲ್ಲ ಹಾಕಬೇಕು ಅಂತ ಇಲ್ಲ ನಾನು ಸ್ವಲ್ಪ ಟೇಸ್ಟಿಗಿರಲಿ ಅಂತ ಸ್ವಲ್ಪ ಹಾಕ್ಕೊಂಡಿದ್ದೀನಿ 3 ಜಾಸ್ತಿ ನೀವು ಹಾಕ್ಕೊಳಕ್ಕೆ ಹೋಗಬೇಡಿ ಅದೇ ಪರಿಮಳ ಬರುತ್ತೆ ನಾಟಿ ಕೋಳಿ ಟೇಸ್ಟೇ ಹೊರಟೋಗುತ್ತೆ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಕೆಂಪಿಗೆ ತುಂಬ ಕಪ್ಪಾಗೋವರೆಗೂ ಹುರ್ಕೊಬೇಡಿ ಸಿಮ್ಮಲ್ಲಿಟ್ಟರೆ ಫ್ರೈ ಮಾಡಿ ಅವಾಗ ಗೊತ್ತಾಗತ್ತಿಲ್ಲ ಅಂದರೆ ಒಂದೇ ಸಲ ಜೋರಾಗಿಟ್ಟರೆ ಫುಲ್ ಬ್ಲ್ಯಾಕ್ ಆದರೆ ಚೆನ್ನಾಗಿ ಬರಲ್ಲ ಮಸಾಲೆ ಈ ಥರ ಚೆನ್ನಾಗಿ ಹುರ್ಕೊಳ್ಳಿ ಪಟ ಪಟ ಅನ್ನತ್ತೆ ಇಷ್ಟು ಮಾಡಿಕೊಂಡ್ರೆ ಸಾಕು ಇದನ್ನು ಪಾತ್ರೆಗೆ ಹಾಕ್ಕೊಳ್ಳೋಣ ನಿಮ್ಮ ಹತ್ರ ಬೇವಿನ ಸೊಪ್ಪಿದ್ರೆ 10 ಬೇವಿನ ಸೊಪ್ಪನ್ನ ಆಯಿಲಲ್ಲಿ ಫ್ರೈ ಮಾಡಿ ಹಾಕ್ಕೊಳ್ಳಿ ನನ್ನ ಹತ್ರ ಇರಲಿಲ್ಲ ಹಂಗಾಗಿ ಹಾಕಲಿಲ್ಲ ಹಾಕಿದರೆ ಚೆನ್ನಾಗಾಗತ್ತೆ ಇದು ಹಾಕಲಿಲ್ಲ ಅಂದರೆ ನಾಟಿ ಕೋಳಿ ಸಾರು ಟೇಸ್ಟ್ ಬರುತ್ತೆ ಖಾಲಿ ಮಸಾಲೆನಲ್ಲೇ ಬೇವಿನ ಸೊಪ್ಪು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ ಇವಾಗ ನೀರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಮೀಡಿಯಮ್ ನೀರುಳ್ಳಿ 1/2 ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಹಾಗೆ 9 ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ನೀರುಳ್ಳಿ ಬೆಳ್ಳುಳ್ಳಿ ತುಂಬ ಚೆನ್ನಾಗಿ ಫ್ರೈ ಆಗಬೇಕು ಅದು ಕಲರ್ ಚೇಂಜ್ ಆಗಬೇಕು ಅಷ್ಟು ಫ್ರೈ ಮಾಡ್ಕೊಬೇಕು ನೀವು ಈರುಳ್ಳಿ ಎಷ್ಟು ಫ್ರೈ ಮಾಡ್ತೀವೋ ಅಷ್ಟೇ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿರಿ 9 ಬೆಳ್ಳುಳ್ಳಿಗಿಂತ ಸ್ವಲ್ಪ ಜಾಸ್ತಿ ಶುಂಠಿ ಹಾಕ್ಕೊಂಡು ಪೇಸ್ಟ್ ಮಾಡಿಟ್ಕೊಳ್ಳಿ ಮತ್ತು ಒಗ್ಗರಣೆಗೆ ಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ತೋರಿಸಿಲ್ಲ ಅದನ್ನ ಇವಾಗ ಇದನ್ನು ಪಾತ್ರೆಗೆ ಹಾಕ್ಕೊಳ್ಳೋಣ ನನಗೆಲ್ಲ ಫುಲ್ಲು ಅಪ್ಲೋಡ್ ಮಾಡೋಕ್ಕಾಗಲ್ಲ ವೀಡಿಯೋ ತೆಗಿಯೋಕ್ಕೂ ಆಗಲ್ಲ ಟೈಮ್ ಇರೋದ್ರಲ್ಲೇ ತೆಗೆದು ಮಾಡ್ತಾ ಇದ್ದೀನಿ ನನ್ನ ಮಗಳು ಹೆಲ್ಪ್ ಮಾಡ್ತಾ ಇದ್ದಾಳೆ ವೀಡಿಯೋ ಮಾಡೋಕ್ಕೆ ಇಲ್ಲಾಂದರೆ ಪಕ್ಕದ ಮನೆ ಹುಡುಗ ಹೆಲ್ಪ್ ಮಾಡ್ತಾನೆ ಪಾಪ ಇವಾಗ ಕಾಯಿ ತುರಿ ಹಾಕ್ಕೊಂಡು ಸ್ವಲ್ಪ ಅರಶಿನ ಹಾಕ್ಕೊಂಡು ಫ್ರೈ ಮಾಡೋಣ ನಾಟಿ ಕೋಳಿಗೆ ಕಾಯಿ ಹಾಕೋದು ಸ್ವಲ್ಪ ಹಾಕಬೇಕು ಜಾಸ್ತಿ ಹಾಕ್ಕೊಬೇಡಿ 1 ಕಪ್ಪಷ್ಟು ಬೇಡ 1 ಕಪ್ಪಿಗಿಂತ ಸ್ವಲ್ಪ ಹಾಕ್ಕೊಳ್ಳಿ ಇದು ಝೂಮಲ್ಲಿರೋದ್ರಿಂದ ಸ್ವಲ್ಪ ಜಾಸ್ತಿ ಕಾಣ್ತಾ ಇದೆ ಯಾಕಂದರೆ ಖಾಲಿ ಮೆಣಸೇ ಹಾಕ್ತೀವಲ್ಲ ಸೊ ಅದೇ ಪರಿಮಳ ಬರಬಾರ್ದು ಅಂತ ಕಾಯಿ ಹಾಕ್ಕೊಳ್ತೀವಿ
ಇಲ್ಲಾಂದರೆ ಮಸಾಲೆ ಮೆಣಸು ಮೆಣಸು ಪರಿಮಳ ಬರುತ್ತೆ. ಕಾಯನ್ನು ತುಂಬ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಎಲ್ಲ ಒಟ್ಟಿಗೆ ಗ್ರೈಂಡ್ ಮಾಡಿದರೆ ಆಯಿತು. ಹಾಗೆ ಹುಳಿನೂ ಅಷ್ಟೇ, ನಿಂಬೆ ಹುಳಿಗಿಂತ ಸ್ವಲ್ಪ ಜಾಸ್ತಿ ಹುಳಿ ಹಾಕ್ಕೊಳ್ಳಿ. ಎಲ್ಲ ಮಸಾಲೆನೂ ಈಗ ಗ್ರೈಂಡ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಒಂದು ಮೂರು ಸಲ ಬೇಕಾಗತ್ತೆ ಮಿಕ್ಸಿನಲ್ಲಿ, ಮೂರು ಸಲ ಗ್ರೈಂಡ್ ಮಾಡಬೇಕಾಗತ್ತೆ. ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಇವಾಗ ಇದು ಗ್ರೈಂಡ್ ಆಗುವಷ್ಟೊತ್ತಿಗೆ ನಾವು ಚಿಕನ್ನ ಒಗ್ಗರಣೆಯಲ್ಲಿ ಇಡೋಣ. ಒಗ್ಗರಣೆಗೆ ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ನೀವು ತುಪ್ಪದಲ್ಲೇ ಒಗ್ಗರಣೆ ಹಾಕಿದರೂ ಚೆನ್ನಾಗಾಗತ್ತೆ. ನಾಟಿ ಕೋಳಿ, ನಾಟಿ ಕೋಳಿಗೆ ತುಪ್ಪ ಇಂಪಾರ್ಟೆಂಟು. ನಾನು ತುಪ್ಪ ಸ್ವಲ್ಪ ಇರೋದ್ರಿಂದ ಎರಡು ಸ್ಪೂನ್ ತುಪ್ಪ ಮತ್ತು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಮನೇಲೆ ಮಾಡಿ ತುಪ್ಪ ಆದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಎರಡು ಸ್ಪೂನ್ ಹಾಕ್ಕೊಂಡ್ರು ಸಾಕಾಗುತ್ತೆ ಮನೇಲೆ ಮಾಡಿ ತುಪ್ಪ. ಹಾಗೆ ಆಯಿಲ್ ಹಾಕ್ಕೊಳ್ಳೋಣ. ಆಯಿಲ್ ಒಂದು ದೊಡ್ಡ ಸ್ಪೂನಲ್ಲಿ 8-10 ಸ್ಪೂನ್ ಹಾಕ್ಕೊಳ್ಳಿ. ಆಯಿಲ್ ಹಾಕ್ಕೊಂಡ್ಮೇಲೆ ಸ್ವಲ್ಪ ಸಾಸಿವೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಎಣ್ಣೆ ತುಪ್ಪ ಎರಡು ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಳ್ಳಿ. ಒಂದು ಚಮಚ ಸಾಕು ಸಾಸಿವೆ. ಸ್ವಲ್ಪ ದೊಡ್ಡ ಪಾತ್ರೆ, ಇದರಲ್ಲೊಂದು 2.5 kg ಚಿಕನ್ ಬೇಯಿಸ್ಬೋದು. ಇದರಲ್ಲಿ ಸಣ್ಣದು ಕಾಣ್ತಿದೆ. ಹಾಗೆ 3 ಲವಂಗ ಹಾಕ್ಕೊಳ್ಳಿ ಮತ್ತು 1 ಪೀಸ್ ಸಣ್ಣ ಚಕ್ಕೆ. ನಾನು ಚಕ್ಕೆ ಇರಲಿಲ್ಲ ಅದಕ್ಕೆ ಹಾಕೋಣಲ್ಲ. ಹಾಗೆ 2 ನೀರುಳ್ಳಿ ಕಟ್ ಮಾಡ್ಕೊಂಡಿರೋದು, 2 ನೀರುಳ್ಳಿನ ಹಾಕಿ ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡಿ. ನೀರುಳ್ಳಿನ ಕಲರ್ ಚೇಂಜ್ ಆಗೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ರೆಸಿಪಿನ ನೀವು ಖಂಡಿತ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ನಾಟಿ ಕೋಳಿದು. ಇವಾಗ ಇದನ್ನ ನೋಡಿದರೆ ನಮ್ಮ ಅತ್ತಿಗೆಯವರಿಗೆ, ಅತ್ತಿಗೆ ಒಬ್ಬರು ಇದ್ದಾರೆ ಲಾಸ್ಟ್ನೇ ಅವರು, ಅವ್ರಿಗೆ ತುಂಬ ಇಷ್ಟ ಇದು. ಅವ್ರ ಬಾಯಲ್ಲಿ ಖಂಡಿತ ನೀರು ಬರುತ್ತೆ. ಸುನೀತಾ ಅಂತ, ಅವ್ರಿಗೆ ತುಂಬ ಇಷ್ಟ. ಹಾಗೆ ಅತ್ತಿಗೆ ಮಕ್ಕಳಿಗೆ ತುಂಬ ಇಷ್ಟ ಇದು ನಾಟಿ ಕೋಳಿ ಸಾರು ಅಂದರೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇಷ್ಟು ಫ್ರೈ ಆದರೆ ಸಾಕು, ಕಲರ್ ಚೇಂಜ್ ಆಗಬೇಕು. ಬಟ್ ಇದರಲ್ಲಿ ಗೊತ್ತಾಗಲ್ಲ ನಿಮಗೆ ಕಲರ್ ಚೇಂಜ್ ಆಗಿರೋದು. ನಾವು ಯಾವುದೇ ವಸ್ತು ಆದರೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೀರುಳ್ಳಿ, ಬೆಳ್ಳುಳ್ಳಿ, ಕಾಯಿ ತುರಿ ಎಲ್ಲನೂ, ಆವಾಗಲೇ ಟೇಸ್ಟ್ ಜಾಸ್ತಿ ಆಗೋದು. ಪರಿಮಳನೇ ಒಂಥರ ಚೆನ್ನಾಗಿರುತ್ತೆ ನೀರುಳ್ಳಿದು ಫ್ರೈ ಆದಾಗ. ಇವಾಗ ಕ್ಲೀನ್ ಮಾಡ್ಕೊಂಡಿರೋ ಮಾಂಸನ ಹಾಕ್ಕೊಳ್ಳೋಣ. ಒಂದು 1.25 kg ಅಷ್ಟಿದೆ, 1.25 kg ಅಷ್ಟು ಎಲ್ಲನೂ ಹಾಕ್ಕೊಳ್ಳಿ. ಥರ ಎಲ್ಲ ಹಾಕ್ಕೊಂಡು ಒಂದ್ಸಲ ಫುಲ್ ಮಿಕ್ಸ್ ಮಾಡಬೇಕು. ಇದು ತುಂಬ ಬಲ್ತಿರೋ ಕೋಳಿ ಅಲ್ಲ, ಮೀಡಿಯಮ್ ಇದೆ. ತುಂಬ ಎಳ್ತು ಅಲ್ಲ, ಬಲ್ತಿರೋದು ಅಲ್ಲ, ಆ ಥರ ಇದೆ. ಬಲ್ತಿರೋ ಕೋಳಿ ಆದರೆ ನೀವು ಒಗ್ಗರಣೆಯಲ್ಲೇ ಒಂದು 1/2 ಗಂಟೆ ಬೇಯಿಸಬೇಕಾಗತ್ತೆ. ಯಾಕಂದರೆ ಅದು ಬೇಯೋಕ್ಕೆ 1.5 ಗಂಟೆ 2 ಗಂಟೆ ಬೇಕು. ಹಾಗಾಗಿ 1/2 ಗಂಟೆ ಒಗ್ಗರಣೆಯಲ್ಲಿ ಬೇಯಿಸಬೇಕಾಗತ್ತೆ. ಇದು ಎಳೆ ಕೋಳಿ ಆದ್ದರಿಂದ ಒಂದು 5 ನಿಮಿಷ ಹಾಗೆ ಬಿಟ್ಟರೆ ಸಾಕು. ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅರಿಶಿನ ಹಾಕ್ಕೊಂಡು. ಎಣ್ಣೆಲಿ, ಎಣ್ಣೆ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಆಗಲಿ ಚಿಕನ್ನು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. ನಿಮಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕ್ಕೊಬೇಕು. ಇವಾಗ ಉಪ್ಪು ಹಾಕ್ಕೊಳ್ಳೋಣ. ನನ್ನ ಕೈಯಲ್ಲಿ 1 ಹಿಡಿಯಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಸಾಕಾಗತ್ತೆ. ನಿಮಗೆ ಬೇಕಿದ್ದರೆ ಮತ್ತೆ ಮಸಾಲೆ ಹಾಕಿದ್ಮೇಲೆ ಉಪ್ಪು ನೋಡಿ ಹಾಕ್ಕೊಬೋದು. ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಫುಲ್ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ನೀವು ಗ್ರೈಂಡ್ ಮಾಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ. ಎಲ್ಲ ಹಾಕ್ಕೊಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. 9 ಬೆಳ್ಳುಳ್ಳಿ, ಬೆಳ್ಳುಳ್ಳಿಗಿಂತ ಸ್ವಲ್ಪ ಜಾಸ್ತಿ ಶುಂಠಿ, ಎರಡನ್ನು ಗ್ರೈಂಡ್ ಮಾಡಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು ಇದು. ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಬೇಯೋಕ್ಕೆ ಬಿಡೋಣ. ಎಳೆ ಕೋಳಿ ಆದ್ದರಿಂದ, ಗಟ್ಟಿ ಕೋಳಿ ಆದರೆ 1.75 ಗಂಟೆ ಆಗುತ್ತೆ. ತುಂಬ ಬಲ್ತಿರೋ ಕೋಳಿ 2 ಗಂಟೆ ಬೇಕು ಬೇಯೋಕ್ಕೆ. 5 ನಿಮಿಷ ಆದಮೇಲೆ ಈ ಥರ ಇರುತ್ತೆ.
ಆಮೇಲೆ ಮಸಾಲೆನ ಹಾಕ್ಕೊಳ್ಳೋಣ. ಇದು ನಾಟಿ ಕೋಳಿನ ಮಸಾಲೆಲೆ ಬೇಯಿಸಬೇಕು, ಆವಾಗಲೇ ಚೆನ್ನಾಗಿ ಉಪ್ಪು ಹುಳಿ ಖಾರ ಹೇಳ್ಕೊಂಡು ಟೇಸ್ಟಿಯಾಗಿರುತ್ತೆ. ಮಸಾಲೆ ಪರಿಮಳನ ತುಂಬ ಚೆನ್ನಾಗಿ ಬರ್ತಾಯಿದೆ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಯಾಕಂದರೆ ಇದು ನಾಟಿ ಕೋಳಿ ಮಸಾಲೆಲೆ ಬೇಯೋದ್ರಿಂದ ಕುದಿ ಬಂದು ಬಂದು ಗಟ್ಟಿಯಾಗತ್ತೆ. ಒಂದು ಅರ್ಧ ಗಂಟೆ ಬೇಕು ಇದು ಬೇಯೋಕೆ. ಇವಾಗ ಒಂದು 5 ನಿಮಿಷ ಒಗ್ಗರಣೆಯಲ್ಲಿ ಬೇಯಿಸಿ, ಒಂದು 25 ಮಿನಿಟ್ ಮಸಾಲೆಯಲ್ಲಿ ಬೇಯಿಸಬೇಕು. ಸೊ ಹಾಗಾಗಿ ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋಣ. ಮಿಡ್ಲು ಮಿಡ್ಲಲ್ಲಿ ಒಂದ್ಸಲ ಸೌಟ್ ಹಾಕ್ತಾಯಿರಿ, ಅಡಿ ಇಟ್ಕೊಳ್ಬಾರ್ದು. ಮುಚ್ಚಳ ಮುಚ್ಚಿದ ಮೇಲೆ ಮಸಾಲೆಲ್ಲ ಹಾಕಿ ಒಂದು 20-30 ಮಿನಿಟ್ಸಲ್ಲಿ ಒಂದು 5-6 ಸಲ ಆದರೂ ಅಡಿ ಹಿಡಿದಿರೋ ಹಾಗೆ ನೋಡ್ಕೊಳ್ಳಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ, ಇಲ್ಲಾಂದರೆ ಅಡಿ ಹಿಡಿದ್ರೆ ಕಷ್ಟ. ಮುಚ್ಚಳ ಮುಚ್ಚೋಣ. ಒಂದು 25 ಮಿನಿಟ್ಸ್ ಆದಮೇಲೆ ಈ ಥರ ಆಗಿರುತ್ತೆ. ಪರಿಮಳ ಅಂತೂ ಸಖತ್ತಾಗಿದೆ. ನೀವು ಒಂದ್ಸಲ ಮಾಡಿ ತಿನ್ನೋಡಿ, ಪದೇ ಪದೇ ಮಾಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಹುಳಿ ಖಾರ ಉಪ್ಪು ಎಲ್ಲ ಹೇಳ್ಕೊಂಡು ಇವಾಗ ಆಫ್ ಮಾಡೋಣ. ಇದಕ್ಕೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕೋದೇ ಬೇಡ ನೀವು, ಇವಾಗ ನಾಟಿ ಕೋಳಿ ಟೇಸ್ಟ್ ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ, ವಾವ್! ನೋಡೊತ್ತಿಗೆ ಆಸೆ ಆಗ್ತಾಯಿದೆ, ತುಂಬ ಚೆನ್ನಾಗಿರುತ್ತೆ. ನಿಮಗೇನಾದರೂ ಡೌಟ್ಸ್ ಇದ್ದರೆ ನನ್ನ ಹತ್ರ ಕೇಳಿ, ಇದನ್ನ ಖಂಡಿತ ಮಾಡಲೇ ನೋಡಲೇಬೇಕು ನೀವು. ನೀವು ಮಾಡಿ, ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ. ಇದು ಯಾವುದಕ್ಕೂ ತಿನ್ಬೋದು, ರೈಸು, ಕಡುಬು, ಚಪಾತಿ, ದೋಸೆ, ರೊಟ್ಟಿ ಎಲ್ಲದಕ್ಕೂ ಆಗುತ್ತೆ. ನೋಡಿದ್ರಲ್ಲ ಹೇಗೆ ಮಾಡೋದು ಅಂತ ನಾಟಿ ಕೋಳಿ ಸಾರು. ಪ್ಲೀಸ್ ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ನಿಜವಾಗ್ಲೂ ಇಷ್ಟಪಡ್ತೀರಾ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಮ್ಮ ಪಕ್ಕದ ಮನೆಯವರಿಗೆ ಸ್ವಲ್ಪ ಚಿಕನ್ ಸಾರು ಕೊಟ್ಟಿದ್ದೆ ಮಕ್ಕಳಿಗೆ, ಅವರು ವಿಡಿಯೋ ಮಾಡಿ ಕಳಿಸಿದ್ದಾರೆ ನನಗೆ ಹೇಗಾಗಿದೆ ಅಂತ. ಸೊ ಹಾಕ್ತೀನಿ ನೋಡಿ. ಥ್ಯಾಂಕ್ ಯು ಎಲ್ರಿಗೆ. ಕೃಷ್ಣ ಕೃಷ್ಣ ಮುರಿ ಕೃಷ್ಣ ಕೃಷ್ಣ ಮುರಿ.